ಮಾತನಾಡುವ ಮುನ್ನವೇ ಎತ್ತನೆ ತಗ್ಗಿದೆ. ಎಲ್ಲವೂ ನಮ್ಮೊಳಗಿನ ಆವಿಷ್ಕಾರ. ಹೊಸತನ್ನು ಪಡೆಯುವ ಖುಷಿಯಲ್ಲಿ ಹಳೆಯ ದಾರಿಗೆ ಮರೆತು ಹಾಡಿ ಬೆಳೆದ ಭೂಗರ್ಭದ ಮಡಿಲನ್ನು ಕ್ಷಣ ಮಾತ್ರದಲ್ಲಿ ಸೀಳಿ ಗಗನದೆತ್ತರದ ಕಟ್ಟಡ ನಿರ್ಮಿಸಿ ಉಸಿರಿಗೂ ಇಂದು ತಡಕಾಡುವ ಹಾಗೆ ವಿಜ್ಞಾನದ ನಾಶ. ನಮ್ಮವರ ಖುಷಿ ಕಾಣುವ ಕನಸು ಮುಂದೊಮ್ಮೆ ಹುಸಿಯಾಗುವುದು ದಿಟ. ಕತ್ತಿನ ಹಾರವೇ ನೆತ್ತಿಯ ನುಂಗಿ ಮಿಡುಮಿಡುಕಿ ಉರುಳುತ್ತಲಿರಲು ನಾವೀ ಕೊರೆದ ಭೂಗರ್ಭದಲ್ಲಿ ಬಂದಿಯಾಗುವೆವು ಒಂದು ದಿನ. ಜಗಗಿಲ್ಲುವ ಹುಚ್ಚಾಟದಿ ದಿಕ್ಕುಗೆಟ್ಟು ಕಂಗಾಲಾಗಿ ಚಿಂತೆಯಲ್ಲಿ ಬೆಂದು ಚಿತೆಗೆ ಬೆಂಕಿ ಇಡಲು ಆರಿದ ಅಗ್ನಿಗೆ ಕೊರತೆಯು ಆಮ್ಲಜನಕ. ಒಡಲ ನೋವಿಗೆ ಶರಣಾಗಿ ಸೂರ್ಯ ಚಂದ್ರರೇ ಮರೆಯಾಗಿರೆ ಬಿರುಕುಗಟ್ಟಿದ ತೂಗು ಯಾಲೆಯಲ್ಲಿ ಬದುಕ ಬಂಡಿಯ ನಡೆಸಲು ಧೈರ್ಯವೇ ಬಾರದಿರಲು ಮನವ ಬಿಗಿ ಹಿಡಿದು ಸಾಗಿದರೂ ನರಕ ಯಾತನೆಯು ಅನುದಿನ. ನಮ್ಮ ಜನನೇ ಇಷ್ಟು ಗುರು, ಅದು ಯಾವುದೋ ಚೀನಾ ಕಾಯಿಲೆಗೆ ತೋರಿಸೋ ಭಯ ಭಕ್ತಿನ ಎಳ್ಳಷ್ಟು ಮರ್ಯಾದೆನಾ? ಅವ್ರ ಅಪ್ಪನ ಕಾಲದಿಂದ ಜೀವ ತಿಂತಿರೋ ಕಾಲರ ಡೆಂಗ್ಯೂ ಮಲೇರಿಯಾಗಳಿಗೆ ಕೊಡಲ್ಲ. ಪ್ರಿವೆನ್ಷನ್ ಇಸ್ ಬೆಟರ್ ದೆನ್ ಕ್ಯೂರ್, ಒಪ್ತೀನಿ. ಬರೀ ಮಾಸ್ಕ್ ಹಾಕ್ಕೊಂಡು ಕೈ ತೊಳ್ಕೊಂಡ್ರೆ ಸಾಕಾ? ಕೊರೋನಾ ಮಾತ್ರ ಜೀವ ತೆಗೆಯೋದಾ? ಅವನಿರೋ ಏರಿಯಾ ಒಂದ್ಸತಿ ನೋಡಿದ್ಯಾ? ಊರು ತುಂಬ ಸುಲಭ ಶೌಚಾಲಯಗಳಿದ್ರು ನಾಯಿ ಕರೆಂಟ್ ಕಂಬ ಹುಡುಕೋ ಹಾಗೆ ನಮ್ಗಳಿಗೆ ಕಾಂಪೌಂಡೇ ಬೇಕು. ರೋಡ್ ತುಂಬ ಮೊಲ ಮಂಗನ ಮೂತಿಯ ಡಸ್ಟ್ಬಿನ್ಗಳಿದ್ರು ನಮ್ಗಳಿಗೆ ರೋಡು ರಸ್ತೆನೇ ಬೇಕು. ತಿಂದಿದ್ದು ಇಳಿಸ್ಲಿಕ್ಕೆ ಸಮುದ್ರ ತೀರಾನೇ ಬೇಕು, ತಂಗ್ ಗಾಳಿನೇ ಬೇಕು, ತೊಳ್ಕೊಳ್ಳೋಕೆ ಉಪ್ಪು ನೀರಾದರೂ ಸಾಕು. ಇಲ್ಲಿ ಉಗುಳಬಾರ್ದು ಅನ್ನೋ ಸೈನ್ ಬೋರ್ಡ್ಗಳನ್ನು ಹುಡುಕೊಂಡೋಗಿ ಕ್ಯಾಕ್ ಕರೆಸಿ ಉಗಿದು ಬರ್ತೀವಿ. ಊರನ್ನು ಕುಲಗೆಡಿಸ್ತಿರೋ ನಾವುಗಳೇ, ಇಲ್ಲಪ್ಪ ಈ ಊರು ಉದ್ಧಾರ ಆಗಲ್ಲ ಅನ್ನೋದು ನಾವುಗಳೇ. ಬೊಂಡ ಕುಡಿದ, ಸಿಂಬಳ ತಿಂದ, ತೆಗೆದು ಎಸ್ದ, ಸೋ ಸಿಂಪಲ್ಲು. ಮಳೆ ಬಂತು, ನೀರು ತುಂಬಿತು, ಸೊಳ್ಳೆ ಹುಡುಕೊಂಡು ಬಂತು, ಇನ್ನೂ ಸಿಂಪಲ್ಲು. ಆ ಥರ ಹುಟ್ಟಿರೋ ಸೊಳ್ಳೆಗಳೆಲ್ಲ ತಮ್ಮನ್ನು ಹುಟ್ಟಿಸಿದವನ್ನೇ ಹುಡುಕೊಂಡೋಗಿ ಕಚ್ಚೋದಾಗಿದ್ರೆ ಕತೆ ಬೇರೆಯೇ ಇರ್ತಿತ್ತು. ಆದರೆ ಹಂಗಾಗಲ್ವೇ ಪಾಪ. ಏನು ಅರಿಯದ ಹಸುಗೂಸಿಗೂ, ಇವತ್ತು ನಾಳೆ ಸಾಯೋ ಮುದುಕಿಗೂ ಡೆಂಗ್ಯೂ ಮಲೇರಿಯಾ. ಹೆಸರು ಯಾರದ್ದು, ಬಸರು ಇನ್ಯಾರದ್ದು ಅಂದರೆ ಇದೇ ಅಲ್ವಾ? ಸ್ನಾನ ಮಾಡಿದ್ದು ಬಟ್ಟೆ ಒಗೆದಿದ್ದ ನೀರೆಲ್ಲ ಹಳ್ಳದಾಕಾರದಲ್ಲಿ ಅಲ್ಲಲ್ಲಿ ನಿಂತೇ ಇರುತ್ತೆ. ಅದೇ ಒಂದು ಚಿಕ್ಕ ದಾರಿ ಮಾಡಿ ಗಿಡಕ್ಕೋ ಮರಕ್ಕೋ ಬಿಟ್ಟಿದ್ರೆ ಮನೇನೂ ನೀಟಾಗಿರೋದು, ಒಂದೆರಡು ತೆಂಗಿನಕಾಯಿನೂ ಜಾಸ್ತಿ ಬಿಟ್ಟಿರೋದು. ಎಲ್ಲ ತಿಳ್ಕೊಂಡಿರ್ತೀವಿ ಅಷ್ಟೇ, ಯಾವುದನ್ನು ಅನುಸರಿಸಲ್ಲ ಅಳವಡಿಸ್ಕೊಳ್ಳೋದು ಇಲ್ಲ. ನಮ್ಮ ಸುತ್ತಮುತ್ತಲ ಪರಿಸರ ಕ್ಲೀನಾಗಿರಬೇಕು. ನಾವು ನೀಟಾಗಿದ್ದರೆ ಯಾವ ವೈರಸ್ಸು ಮುಟ್ಟಲ್ಲ, ರೋಗನೂ ತಟ್ಟಲ್ಲ. ಫಸ್ಟು ನಾಳೆ ನೋಡಿದ್ರಾಯ್ತು, ನಮಗೇನಾಗಬೇಕು ಅನ್ನೋ ಆಲಸ್ಯ ಅಸಡ್ಡೆಗಳನ್ನ ಬಿಡಬೇಕು. ಪಕ್ಕದ ಮನೇಲಿ ಹುಟ್ಟಿ ಸೊಳ್ಳೆ ನಮ್ಮನ್ನು ಕಚ್ಚಬಾರ್ದು ಅಂದರೆ ಸೊಳ್ಳೆ ಕೇಳತ್ತಾ? ಅದೇ ನೀರು ನಿಂತರೆ ಹಿಂಗೆ ಹಿಂಗೆ ಆಗುತ್ತೆ, ಚೂರು ನೀಟಾಗಿ ಇಟ್ಕೊಳ್ಳೋ ಅಂದರೆ ಪಕ್ಕದ ಮನೆಯವನು ಖಂಡಿತ ಕೇಳ್ತಾನೆ. ನಮ್ಮದನ್ನು ನಾವೇ ತೊಳ್ಕೋಬೇಕು, ವಯಸ್ಸಾಗಿದೆ, ಇನ್ನಾದರೂ ತಿಳ್ಕೊಳ್ಳೇಬೇಕು. ಬೇಡ, ಊರು ಉದ್ಧಾರ ಮಾಡೋ ಉಸಾಬರಿಯೇ ಬೇಡ. ಅಟ್ಲೀಸ್ಟು ನಮ್ಮಿಂದ ಊರು ಕೇರಿ ಕುಲುಗಿಡ್ದಿದ್ರೆ ಅಷ್ಟೇ ಸಾಕು. ಎಳೆ ಮನಸ್ಸುಗಳಿಗೂ ಮನಸ್ಸೇ ಇಲ್ದಿದ್ದವನಿಗೂ ಇರುವ ಕನಿಷ್ಠ ಕಾಳಜಿ ತಿಳುವಳಿಕೆ ಸೋ ಕಾಲ್ಡ್ ಬುದ್ಧಿಜೀವಿಗಳು ಅನ್ಸ್ಕೊಂಡಿರೋ ನಮ್ಗಳಿಗೆ ಇಲ್ದಿರೋದೇ ದುರ್ವಿಧಿ. ಈ ಥರದ ಬೇಜವಾಬ್ದಾರಿತನದಿಂದ ತಂದುಕೊಳ್ಳೋ ಕಾಯಿಲೆ ಸಾವು ನೋವು ಆಕಸ್ಮಿಕ ಅಲ್ಲ, ಅದು ಆತ್ಮಹತ್ಯೆ. ಆತ್ಮಹತ್ಯೆ